Morning, my dear students. Now, in this class or in this video clip, I discuss about the equation for the energy stored in the inductor coil. inductor coil and the self induction coil and the pronunciation margin. Yes. Now, equation of energy, na heladidane. When you connect the battery, what happens? Let's see here. You close the plug here. What happens? Suddenly, the current is not increased in the coil. It is gradually increases. Slowly increase. Suddenly increase. It means it established the current. Now, the current is established the current. During that established the current, certain amount of work is done. A current, develop avakandra. ಕೆಲವೊಂದಿಷ್ಟು ವರ್ಧನ್ ಆಗತ್ತೆ ಆ ವರ್ಧನ್ ಅಗೇನ್ಸ್ಟ್ ಬ್ಯಾಕ್ ಎ ಎಂ ಎಫ್ ಬರುತ್ತೆ ದಟ್ ಇಸ್ ಆಲ್ವೇಸ್ ಇಟ್ ಅಗೇನ್ಸ್ಟ್ ದಿ ಬ್ಯಾಕ್ ಎ ಎಂ ಎಫ್ ಬ್ಯಾಕ್ ಎ ಎಂ ಎಫ್ ಅನ್ನ ಹೇಳಿದೆ ನಾನು ಅದಕ್ಕಿಂತ ಪಾಯಿಂಟ್ ಓಕೆ ನೋ ಅಟ್ ದಟ್ ಟೈಮ್ ಸರ್ಟನ್ ಎನರ್ಜಿ ಸ್ಟೋರ್ಡ್ ಇನ್ ದ ಇಂಡಕ್ಟರ್ ಕಾಯಿಲ್ ಇಟ್ ಇಸ್ ಸೆಟ್ ಟು ದಿ ಪೊಟೆನ್ಶಿಯಲ್ ಎನರ್ಜಿ ದಟ್ ಪೊಟೆನ್ಶಿಯಲ್ ಎನರ್ಜಿ ಇಸ್ ಸೆಟ್ ಟು ಬಿ ಮ್ಯಾಗ್ನೆಟಿಕ್ ಪೊಟೆನ್ಶಿಯಲ್ ಎನರ್ಜಿ ನೋ ದಟ್ ಮ್ಯಾಗ್ನೆಟಿಕ್ ಪೊಟೆನ್ಶಿಯಲ್ ಎನರ್ಜಿ ಸ್ಟೋರ್ಡ್ ಇನ್ ದಿಸ್ ಕಾಯಿಲ್ Now current flow, this established the current is I here. Now, here magnetic potential energy, whatever the magnetic potential energy, it is stored or possesses is equal to work done against the back EMF to establish the current. Current established modulike, just work done against the back EMF, other equal to. Now that work done in establishing the current I in the coil in a time dt. That is equal to dw work done is equal to e into I into dt. What is I here? I is the induced EMF in the coil. What is I? E is the induced EMF. What is I? I is the current established in the coil. Now dt is the whatever the time taken. In the beginning current electricity, you recall in your mind that expression for the work done or you said to be heat producer. Heat produce P into I into t. Applied potential, current, and time for which the current flow idr mele ella depend irutha anta alli helide adhe expression iltu instead of e emf instead of I say current and but here it is said to be induced emf induced current now instead of t you take the small interval of time dt now induced emf in the coil according to that expression self induction self inductance emf is equal to minus l di by dt di by dt rate of change of current L is used to be self inductance. Now equation 1 becomes. Now E substitute put the DW is equal to minus E substitute L into DI by DT I DT. DT DT cancel by the DI mantra. Now DW is equal to minus L I DI. What is the negative sign indicate? Work done against the back EMF. Oppose the current. It is a opposed the current. Now its magnitude is dw is equal to L into I into DI. This is the equation number 4. This is small amount of work. Then you establish the current in the small current that is a DI. But in the case of that is the coil. Now total work done for establish the current from 0 to I. Establish the current 0 to I. At that time, total amount of work done, integrate this expression. Under the limit 0 to I. Can you integrate this one? 0 to I, L I D I. L and the constant of the self inductance. Now, how to compare integration? Integration of 0 to I, I D I. Or integration over I and I to I square by 2. Under I raised to 1 by 1 plus 1 divided by 1 plus 1. Or I raised to 2 divided by 2. Upper limit I, lower limit 0. First, L into bracket. I is the upper limit, I only. Lower limit then minus 0. Again it becomes work done is 1 by 2 L I square. Now work done is equal to magnetic potential energy. Work done is equal to magnetic potential energy. Therefore that potential energy in the inductor coil 1 by 2 L I square. Equation number 6. This is the expression for the magnetic potential energy stored in the inductor coil or self induction coil. Okay, this derivation asked in the examination for 5 mark or you said to be 3 mark.
ನಾನು ಕಮ್ ಟು ದ ಪಾಯಿಂಟ್, ವಾಟ್ ಈಸ್ ದ ಫಿಸಿಕಲ್ ಸಿಗ್ನಿಫಿಕೆನ್ಸ್ ಆಫ್ ದಿ ಸೆಲ್ಫ್ ಇಂಡಕ್ಟನ್ಸ್. ಈಗ ಇಲ್ಲಿ ಮೆಕ್ಯಾನಿಕ್ಸ್ ನೋಡೋದು ಮತ್ತೆ ಎಲೆಕ್ಟ್ರೋ ಮ್ಯಾಗ್ನೆಟಿಸಮ್ ನೋಡೋದು ಪ್ಯಾರಲಲ್ ತಗೊಂಡು ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕು. ಈಗ ಇವಾಗ ಇಲ್ಲಿ ಮೆಕ್ಯಾನಿಕ್ಸ್ ನೋಡೋದು ಒಂದು ಬಾಡಿ ಇರುತ್ತೆ, ಇದು ಮಾಸ್ ಎಂ ಇರುತ್ತೆ, ಇದು ವೆಲಾಸಿಟಿ ವಿ ಇರುತ್ತೆ. ಎ ಬಾಡಿ ಆಫ್ ಮಾಸ್ ಎಂ, ಇಟ್ ಇಸ್ ಮೂವಿಂಗ್ ವಿತ್ ವೆಲಾಸಿಟಿ ಡಿ. ಅಟ್ ದಟ್ ಟೈಮ್ ಇಟ್ಸ್ ಕೈನೆಟಿಕ್ ಎನರ್ಜಿ ಕೆ ಇಸ್ ಈಕ್ವಲ್ ಟು 1/2 mv². ಹಿಂಗೆ ಹೇಳ್ತಾನೆ. ಇನ್ನು ಒಂದು ಹೇಳ್ತೇನೆ ಏನ್ ಮಾಡ್ತಾರೆ. ಒಂದು ಕಾರಿಡಾರ್ ಅದ, ಒಂದು 1 kg ಮಾಸ್ ಬಾಡಿ ಅದ, ಇನ್ನೊಂದೇನದ 10 kg ಮಾಸ್ ಬಾಡಿ ಅದ. ನಾವು ಎರಡೂ ನಾನೇನ್ ಮಾಡ್ತೀನಿ, ಸೇಮ್ ವೆಲಾಸಿಟಿ ಒಳಗೆ ತಳ್ಳುತ್ತೇನೆ ಅಂತ ತಿಳ್ಕೊಡ್ರಿ. ಫಸ್ಟ್ ಯಾವ ಬಾಡಿ ಸ್ಟಾಪ್ ಆಗುತ್ತೆ, ಹೆವಿ ಬಾಡಿ ಸ್ಟಾಪ್ ಆಗುತ್ತೆ ಅಂದ್ರೆ 10 kg ಬಾಡಿ ಫಸ್ಟ್ ಸ್ಟಾಪ್ ಆಗುತ್ತೆ, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಲೈಟ್ ಬಾಡಿ ಸ್ಟಾಪ್ ಆಗುತ್ತೆ. ಅದರ ಅರ್ಥ ಏನು, ಮಾಸ್ ಏನ್ ಮಾಡುತ್ತೆ, ಮೋಷನ್ ಆಫ್ ದ ಬಾಡಿನ ಅಪೋಸ್ ಮಾಡ್ತದೆ, ಮೋಷನ್ ಆಫ್ ದ ಬಾಡಿನ ಅಪೋಸ್ ಮಾಡ್ತದೆ. ಎಲ್ಲಿ ನಾ ಹೇಳಕತ್ತಿರೋದು ಮೆಕ್ಯಾನಿಕ್ಸ್ ನೋಡೋದೆ, ಇಟ್ ಶೋಸ್ ದ ಇನರ್ಸಿಯಾ, ಮಾಸ್ ಶೋಸ್ ದ ಇನರ್ಸಿಯಾ, ಲಾ ಆಫ್ ಇನರ್ಸಿಯಾ, ಸೆಟ್ ಆಫ್ ಇನರ್ಸಿಯಾ, ಇಟ್ ಶೋಸ್ ದ ಇನರ್ಸಿಯಾ, ಮೋರ್ ಮಾಸ್ ಮೋರ್ ಇನರ್ಸಿಯಾ, ಇನರ್ಸಿಯಾ ಅಟ್ರಾಸ್ಟ್ ವಾಟ್ ಎವರ್ ಇಟ್ ಮೇ ಬಿ, ಮಾಸ್ ಅಪೋಸ್ ದ ಮೋಷನ್ ಆಫ್ ದ ಮೂವಿಂಗ್ ಬಾಡಿ. ನೋ, ಇನ್ ದ ಕೇಸ್ ಆಫ್ ಇನ್ ಎಲೆಕ್ಟ್ರೋ ಮ್ಯಾಗ್ನೆಟಿಸಮ್ ದ ಇಂಡಕ್ಟನ್ಸ್ ಅಪೋಸ್ ದ ಕರೆಂಟ್. ಇಲ್ಲೇನದ, ಇನ್ ಎಲೆಕ್ಟ್ರೋ ಮ್ಯಾಗ್ನೆಟಿಸಮ್ ಇಟ್ ಅಪೋಸ್ ದ ಕರೆಂಟ್, ಯಾವುದು ಇಂಡಕ್ಟನ್ಸ್, ಹಿಯರ್ ಇಟ್ ಅಪೋಸ್ ದ ಮೋಷನ್ ಆಫ್ ದ ಬಾಡಿ. ಇಲ್ಲಿ ಇಲ್ಲಿ ಇಂಡಕ್ಟನ್ಸ್ ಮಾಡೋದು, ಇಲ್ಲಿ ಮಾಸ್ ಮಾಡೋ ಕೆಲಸ, ಎರಡು ಅಪೋಸಿಷನ್. ಅದಕ್ಕೆ ನಾವೇನಂತೀವಿ, ಸೆಲ್ಫ್ ದ ಸೆಲ್ಫ್ ಇಂಡಕ್ಟನ್ಸ್ ಇನ್ ದ ಎಲೆಕ್ಟ್ರೋ ಮ್ಯಾಗ್ನೆಟಿಸಮ್ ಏನಾರಾಗಷ್ಟು ಮಾಸ್ ಇನ್ ದ ಮೆಕ್ಯಾನಿಕ್ಸ್. ಒಂದ್ ಸೆಕೆಂಡ್ ಹೇಳಿ, ದ ಸೆಲ್ಫ್ ಇಂಡಕ್ಟನ್ಸ್ ಇನ್ ದ ಎಲೆಕ್ಟ್ರೋ ಮ್ಯಾಗ್ನೆಟಿಸಮ್ ಏನಾರಾಗಷ್ಟು ಮಾಸ್ ಆಫ್ ದ ಬಾಡಿ ಇನ್ ದ ಮೆಕ್ಯಾನಿಕ್ಸ್ ಅಂತ ಹೇಳ್ತೀವಿ. ಇಟ್ ಇಸ್ ದ ಫಿಸಿಕಲ್ ಸಿಗ್ನಿಫಿಕೆನ್ಸ್. ಅಂದ್ರೆ ಅಲ್ಲಿ ಮೆಕ್ಯಾನಿಕ್ಸ್ ನೋಡಿದಾಗ ಮಾಸ್ ಏನ್ ಮಾಡ್ತದೆ ಆ ತರ, ಇಲ್ಲಿ ಇಂಡಕ್ಟನ್ಸ್ ಮಾಡ್ತದೆ, ಬಟ್ ಇದು ಮೋಷನ್ ಆಫ್ ದ ಬಾಡಿ ಅಪೋಸ್ ಮಾಡಿದ್ರೆ ಇಂಡಕ್ಟನ್ಸ್ ಏನ್ ಮಾಡ್ತದೆ, ಕರೆಂಟ್ ಗ್ರೋತ್ ಆಫ್ ಕರೆಂಟ್ ಅನ್ನ ಅಪೋಸ್ ಮಾಡ್ತದೆ, ಕರೆಂಟ್ ಎಸ್ಟಾಬ್ಲಿಷ್ ಆಗೋದನ್ನ ಅಪೋಸ್ ಮಾಡ್ತದೆ. ಅದಕ್ಕೆ ನಾವು ಫೈನಲಿ ಫಿಸಿಕಲ್ ಸಿಗ್ನಿಫಿಕೆನ್ಸ್ ಆಫ್ ದ ಸೆಲ್ಫ್ ಇಂಡಕ್ಟನ್ಸ್ ಏನ್ ಹೇಳ್ತೀವಿ, ಇನ್ ಎಲೆಕ್ಟ್ರೋ ಮ್ಯಾಗ್ನೆಟಿಸಮ್ ಸೆಲ್ಫ್ ಇಂಡಕ್ಟನ್ಸ್ ಈಸ್ ಎನಾಲಾಗಸ್ ಟು ಮಾಸ್ ಆಫ್ ದ ಬಾಡಿ ಇನ್ ದ ಮೆಕ್ಯಾನಿಕ್ಸ್ ಅಂತ ಅಲ್ಲೇ ಒಂದು ಪಾಯಿಂಟ್ ಹೇಳ್ತವೆ. ಓಕೆ, ಥ್ಯಾಂಕ್ ಯು. ಗುಡ್ ಈವ್ನಿಂಗ್ ಮೈ ಡಿಯರ್ ಸ್ಟೂಡೆಂಟ್ಸ್, ನಾವು ಇನ್ ದಿಸ್ ವಿಡಿಯೋ ಎಕ್ಸ್ಪ್ಲೇನ್ ಕೊಡ್ತೀವಿ. ದಟ್ ಇಸ್ ದ ಲಾಸ್ಟ್ ಪಾಯಿಂಟ್ ಇನ್ ದಿಸ್ ಚಾಪ್ಟರ್, ದಟ್ ಇಸ್ ದ ಎ ಸಿ ಜನರೇಟರ್. ನಾವು ವಾಟ್ ಇಸ್ ದ ಎ ಸಿ ಜನರೇಟರ್, ದಿಸ್ ಇಸ್ ದ ಎಲೆಕ್ಟ್ರಿಕ್ ಡಿವೈಸ್. ದೇರ್ ಆರ್ ಮೇನ್ಲಿ ಇಂಪಾರ್ಟೆಂಟ್ ಟೂ ಡಿವೈಸಸ್ ಇನ್ ದ ಎಲೆಕ್ಟ್ರಿಕಲ್, ದಟ್ ಇಸ್ ಸೆಟ್ ಟು ಎಲೆಕ್ಟ್ರಿಕ್ ಡಿವೈಸಸ್. ಒನ್ ಈಸ್ ಜನರೇಟರ್, ಅನದರ್ ಒನ್ ಈಸ್ ಮೋಟಾರ್. ವಾಟ್ ಇಸ್ ಎ ಸಿ ಜನರೇಟರ್, ವಾಟ್ ಇಸ್ ದ ಮೋಟಾರ್? ನೋ, ಎ ಸಿ ಜನರೇಟರ್ ಇಟ್ ಇಸ್ ಆಲ್ಸೋ ನೋನ್ ಎಸ್ ಎ ಡೈನಾಮೋ. ಓಕೆ, ನೋ, ಇಟ್ ಇಸ್ ದ ಎಲೆಕ್ಟ್ರಿಕ್ ಡಿವೈಸ್ ವಿಚ್ ಕನ್ವರ್ಟ್ ಎಲೆಕ್ಟ್ರಿಕಲ್ ಎನರ್ಜಿ ಇಂಟು ಮೆಕ್ಯಾನಿಕಲ್ ಎನರ್ಜಿ ಇಂಟು ಎಲೆಕ್ಟ್ರಿಕಲ್ ಎನರ್ಜಿ. ಅಂಡ್ ಒನ್ ಮೋರ್ ಡಿವೈಸ್ ದಟ್ ಈಸ್ ಸೆಟ್ ಟು ಬಿ ಮೋಟಾರ್. ಮೋಟಾರ್ ಈಸ್ ದ ಎಲೆಕ್ಟ್ರಿಕ್ ಡಿವೈಸ್ ವಿಚ್ ಕನ್ವರ್ಟ್ ಎಲೆಕ್ಟ್ರಿಕಲ್ ಎನರ್ಜಿ ಇಂಟು ವಾಟ್ ಯು ಸೇ ಮೆಕ್ಯಾನಿಕಲ್ ಎನರ್ಜಿ. ನಾವು ಎಲೆಕ್ಟ್ರಿಕಲ್ ಫ್ಯಾನ್, ದಟ್ ಫ್ಯಾನ್ ರೊಟೇಟ್ಸ್ ಅನ್ನೇ ಎಲೆಕ್ಟ್ರಿಕಲ್ ಪಾಸ್ ಥ್ರೂ ಇಟ್, ದಟ್ ಕನ್ವರ್ಟ್ ಎಲೆಕ್ಟ್ರಿಕಲ್ ಎನರ್ಜಿ ಇಂಟು ಮೆಕ್ಯಾನಿಕಲ್ ಎನರ್ಜಿ. ಬಟ್ ಹಿಯರ್ ಜನರೇಟರ್ ವಿಚ್ ಕನ್ವರ್ಟ್ ಮೆಕ್ಯಾನಿಕಲ್ ಎನರ್ಜಿ ಇಂಟು ಎಲೆಕ್ಟ್ರಿಕಲ್ ಎನರ್ಜಿ. ನೋ, ಇಟ್ ಈಸ್ ಇಟ್ಸ್ ವರ್ಕಿಂಗ್ ಬೇಸ್ಡ್ ಆನ್ ದ ಪ್ರಿನ್ಸಿಪಲ್ ಆಫ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇಂಡಕ್ಷನ್ ಅಂಡ್ ಫ್ಲೆಮಿಂಗ್ಸ್ ರೈಟ್ ಹ್ಯಾಂಡ್ ರೂಲ್. ಫ್ಲೆಮಿಂಗ್ಸ್ ರೈಟ್ ಹ್ಯಾಂಡ್ ರೂಲ್, ನೋ, ಫಸ್ಟ್ 3 fingers ಆಫ್ ದಿ ರೈಟ್ ಹ್ಯಾಂಡ್ ಹೆಲ್ಡ್ ಪರ್ಪೆಂಡಿಕ್ಯುಲರ್ ಟು ಈಚ್ ಅದರ್, ದಿಸ್ ಈಸ್ ದ ಸೆಟ್ ಟು ಬಿ ಡೈರೆಕ್ಷನ್ ಆಫ್ ದಿ ಕರೆಂಟ್, ದಿಸ್ ಈಸ್ ದ ಡೈರೆಕ್ಷನ್ ಆಫ್ ದಿ ಮ್ಯಾಗ್ನೆಟಿಕ್ ಫೀಲ್ಡ್, ದೆನ್ ಇಟ್ ಈಸ್ ದ ಮೆಕ್ಯಾನಿಕಲ್ ಫೋರ್ಸ್. ಈ ಒಂದು ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗುತ್ತೆ ಯಾವುದು, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇಂಡಕ್ಷನ್ ಮತ್ತೆ ಫ್ಲೆಮಿಂಗ್ಸ್ ರೈಟ್ ಹ್ಯಾಂಡ್ ರೂಲ್. ನಾವು ಕನ್ಸ್ಟ್ರಕ್ಷನ್ ನೋಡೋಣ, ದ ಮೇನ್ ಇಂಪಾರ್ಟೆಂಟ್ ಕನ್ಸ್ಟ್ರಕ್ಷನ್ ಏನಿದೆ ಇಲ್ಲಿ. ನಾವು ಸಿಯರ್ ದ ಮೇನ್ ಇಂಪಾರ್ಟೆಂಟ್ ಪಾರ್ಟ್ಸ್ ಆರ್ ಫೀಲ್ಡ್ ಮ್ಯಾಗ್ನೆಟ್ಸ್, ಸೆಟ್ ಟು ಬಿ ಫೀಲ್ಡ್ ಮ್ಯಾಗ್ನೆಟ್ಸ್. ಇಟ್ ಪ್ರೊಡ್ಯೂಸ್ ದ ಹೈ ಮ್ಯಾಗ್ನೆಟಿಕ್ ಫೀಲ್ಡ್. ಯೂಸ್ವಲಿ ದ ಎಲೆಕ್ಟ್ರೋ ಮ್ಯಾಗ್ನೆಟ್ಸ್ ಆರ್ ಯೂಸ್ಡ್ ಹಿಯರ್, ಯೂಸ್ವಲಿ ದ ಎಲೆಕ್ಟ್ರೋ ಮ್ಯಾಗ್ನೆಟ್ಸ್ ಆರ್ ಯೂಸ್. ನೋ, ಆರ್ಮೇಚರ್ ಈಸ್ ಯೂಸ್ ಸೆಟ್ ಟು ಬಿ ಇನ್ ದ ರೆಕ್ಟಾಂಗ್ಯುಲರ್ ಫ್ರೇಮ್ ಅಂಡ್ ಇಟ್ ಈಸ್ ದ ನಂಬರ್ ಆಫ್ ಇನ್ಸುಲೇಟೆಡ್ ಕಾಪರ್ ವೈರ್ ಊಂಡ್ ಆನ್ ದಟ್ ಇಸ್ ದ ರೆಕ್ಟಾಂಗ್ಯುಲರ್ ಫ್ರೇಮ್. ಓಕೆ, ದಿಸ್ ಇಸ್ ಯೂಸ್ ಸೆಟ್ ಟು ಬಿ ಆರ್ಮೇಚರ್ ಕಾಯಿಲ್. ಈ ತರ ಆರ್ಮೇಚರ್ ಕಾಯಿಲ್ ಇಟ್ ಕನ್ಸಿಸ್ಟ್ ಆಫ್ ಎನ್ ನಂಬರ್ ಆಫ್ ಟರ್ನ್ಸ್, ಅದರ ನಂಬರ್ ಆಫ್ ಟರ್ನ್ಸ್ ಆರ್ಮೇಚರ್ ಕಾಯಿಲ್ ಅಂಡ್ ಸ್ಲಿಪ್ ರಿಂಗ್ಸ್.
ಸ್ಲಿಪ್ ರಿಂಗ್ಸ್ ಅಂತಂದ್ರೆ, ಸ್ಲಿಪ್ ರಿಂಗ್ಸ್ ಅಂತಂದ್ರೆ ಈ ತರ ಒಂದು ರಿಂಗ್ ಇರುತ್ತೆ, ಎರಡು ರಿಂಗ್. ಸ್ಲಿಪ್ ಅಂತ ಯಾಕೆ ಹೇಳ್ತಾರೆ, ಈ ಫಾರ್ ಎಕ್ಸಾಂಪಲ್ ರಿಂಗ್ ಅಂದ್ರೆ ಈ ವೈರ್ ಏನ್ ಮಾಡುತ್ತೆ, ಇದಕ್ಕೆ ಅಟ್ಯಾಚ್ ಇಟ್ಕೊಂಡು ಹಿಂಗ್ ತಿರ್ತಾ ಇರುತ್ತೆ, ಅದಕ್ಕೆ ನಾವೇನ್ ಕೇಳ್ತೀವಿ, ಸ್ಲಿಪ್ ರಿಂಗ್ಸ್ ಅಂತವೆ. ದೇರ್ ಆರ್ ಟೂ ಸ್ಲಿಪ್ ರಿಂಗ್ಸ್, ಆರ್ ಒನ್ ಅಂಡ್ ಆರ್ ಟೂ. ನೌ ಒನ್ ಎಂಡ್ ಆಫ್ ದಿ ಆರ್ಮೇಚರ್ ಕಾಯಿಲ್ ಈಸ್ ಕನೆಕ್ಟೆಡ್ ಟು ದ ಒನ್ ಸ್ಲಿಪ್ ರಿಂಗ್, ಅನದರ್ ಎಂಡ್ ಆಫ್ ದಿ ಆರ್ಮೇಚರ್ ಕಾಯಿಲ್ ಈಸ್ ಕನೆಕ್ಟೆಡ್ ಟು ದ ಅನದರ್ ಸ್ಲಿಪ್ ರಿಂಗ್, ಸರಿ ಸರ್, ಸೆಕೆಂಡ್ ಸ್ಲಿಪ್ ರಿಂಗ್. ಅಂಡ್ ಇಟ್ ಈಸ್ ಅ ಫಿಕ್ಸ್ ಆನ್ ಎ ಶಾಫ್ಟ್, ದಿಸ್ ಒನ್ ಪರ್ಟಿಕ್ಯುಲರ್ ಶಾಫ್ಟ್. ಒಂದು ಶಾಫ್ಟ್ ಅಂದ್ರೆ ಒಂದು ರಾಡ್ ಟೈಪ್ ತಗೊಂಡು ಅದನ್ನ ಏನ್ ಮಾಡ್ತೇವೆ, ಅದನ್ನ ಫಿಕ್ಸ್ ಮಾಡಿರ್ತೀವಿ. ಯಾವುದು ಈ ತರ ಕಾಂಟ್ಯಾಕ್ಟ್ ಇರುತ್ತ, ಬಟ್ ರಿಂಗ್ ಏನಾಗಲ್ಲ, ತಿರುಗಲ್ಲ, ರಿಂಗ್ ತಿರುಗಲ್ಲ. ಕಾಯಿಲ್ ಹಿಂಗ್ ರೊಟೇಟ್ ಆಗುವಾಗ, ಕಾಯಿಲ್ ಹಿಂಗ ಈ ತರ ಹಿಂಗ್ ರೊಟೇಟ್ ಆಗುವಾಗ ಕಾಂಟ್ಯಾಕ್ಟ್ ಇರುತ್ತೆ, ಹಿಂಗ ಕಾಂಟ್ಯಾಕ್ಟ್ ಇರುತ್ತ, ಬಟ್ ಏನಾಗುತ್ತ ಅಂದ್ರ ಅಲ್ಲಿ ತಿರ್ತಾ ಇರುತ್ತೆ. ಕಾಯಿಲ್ ಹಿಂಗ್ ಹಿಂಗ್ ತಿರುಗೋ ಹೊತ್ತಿನಾಗೆ, ತಿರುಗುವಾಗ ಸ್ಲಿಪ್ ರಿಂಗ್ ಕಾಂಟ್ಯಾಕ್ಟ್ ಇರುತ್ತೆ, ಬಟ್ ಸ್ಲಿಪ್ ರಿಂಗ್ ರೊಟೇಟ್ ಆಗಲ್ಲ. ಓಕೆ, ಅಂಡ್ ಒನ್ ಮೋರ್ ದಟ್ ಈಸ್ ಸೆಡ್ ಟು ಬಿ ಬ್ರಷಸ್. ಇನ್ನೊಂದೇನದ, ಬ್ರಷಸ್ ಅಂತ ಬರ್ತಾವ. ದೇರ್ ಆರ್ ಟೂ ಬ್ರಷಸ್, ಬಿ ಒನ್ ಅಂಡ್ ಬಿ ಟೂ, ಅಲಾಂಗ್ ವಿತ್ ಸ್ಲಿಪ್ ರಿಂಗ್ ಇರುತ್ತೆ. ವಾಟ್ ಈಸ್ ದ ಯೂಶ್ವಲಿ ಗ್ರಾಫೈಟ್ ಯೂಸ್ ಮಾಡ್ತಾನ, ವಾಟ್ ಈಸ್ ದ ಮೇನ್ ವರ್ಕಿಂಗ್ ಆಫ್ ದಟ್ ಬ್ರಷಸ್, ಬ್ರಷಸ್ ಕೆಲಸ ಏನಿಲ್ಲ ಇದ್ರೊಳಗೆ, ಡ್ಯೂರಿಂಗ್ ದ ರೊಟೇಷನ್ ಆಫ್ ದ ಕಾಯಿಲ್, ಫಾಸ್ಟ್ ರೊಟೇಟ್ ಆಗುತ್ತೆ. ಡ್ಯೂರಿಂಗ್ ರೊಟೇಷನ್ ಆಫ್ ದ ಕಾಯಿಲ್, ರೊಟೇಷನ್ ಆಫ್ ದ ಕಾಯಿಲ್ ದ ಇಂಡ್ಯೂಸ್ ಎಮ್ಎಫ್ ಇಸ್ ಡೆವಲಪ್, ಹೆನ್ಸ್ ಇಂಡ್ಯೂಸ್ಡ್ ಕರೆಂಟ್ ಫ್ಲೋ ಥ್ರೂ ದಿಸ್ ಒನ್ ಅಂಡ್ ಇಟ್ ಇಸ್ ಫ್ಲೋ ಥ್ರೂ ದ ಎಕ್ಸ್ಟರ್ನಲ್ ಸರ್ಕ್ಯೂಟ್. ಏನ ಎಕ್ಸ್ಟರ್ನಲ್ ಸರ್ಕ್ಯೂಟ್ ಅಂದ್ರೆ, ನೌ ಒನ್ ರಿಂಗ್ ಈಸ್ ಕನೆಕ್ಟೆಡ್ ಟು ದ ಒನ್ ಎಂಡ್ ಆಫ್ ದ ರೆಸಿಸ್ಟೆನ್ಸ್, ಅನದರ್ ರಿಂಗ್ ಈಸ್ ಕನೆಕ್ಟೆಡ್ ಟು ದ ಅನದರ್ ಎಂಡ್ ಆಫ್ ದ ರೆಸಿಸ್ಟೆನ್ಸ್, ದಿಸ್ ಇಸ್ ಸೆಟ್ ಟು ಬಿ ಎಕ್ಸ್ಟರ್ನಲ್ ಸರ್ಕ್ಯೂಟ್. ಇಲ್ಲಿ ಕನೆಕ್ಟ್ ಮಾಡ್ತಾವೆ. ಒನ್ಸ್ ಇಂಡ್ಯೂಸ್ ಇಎಂಎಫ್ ಇಸ್ ಡೆವಲಪ್ಡ್ ಇನ್ ದ ಕಾಯಿಲ್, ಹೆನ್ಸ್ ಇಂಡ್ಯೂಸ್ಡ್ ಕರೆಂಟ್ ಫ್ಲೋ ಥ್ರೂ ದ ಕಾಯಿಲ್, ಅಟ್ ದಟ್ ಟೈಮ್ ದಟ್ ಕರೆಂಟ್ ಇಸ್ ಟ್ರಾನ್ಸ್ಫರ್ ಟು ದಿ ಎಕ್ಸ್ಟರ್ನಲ್ ಸರ್ಕ್ಯೂಟ್ ಬೈ ದ ರಿಂಗ್. ಅಟ್ ದಟ್ ಮೂಮೆಂಟ್ ಇಟ್ ಕ್ರಿಯೇಟ್ ದ ಕಾರ್ಬನ್ ಸ್ಪಾರ್ಕ್, ಇಟ್ ಪ್ರೊಡ್ಯೂಸ್ ದ ಪಾರ್ಕ್ ಅಂಡ್ ದ ಇಟ್ ಪ್ರೊಡ್ಯೂಸ್ ದ ಕಾರ್ಬನ್. ದ ಕಾರ್ಬನ್ ಇಸ್ ಡೆಪಾಸಿಟೆಡ್ ಆನ್ ದಿ ಸ್ಲಿಪ್ ರಿಂಗ್ಸ್, ದಟ್ ಇಸ್ ದಟ್ ಕಾರ್ಬನ್ ಇಸ್ ರಿಮೂವ್ಡ್ ಬೈ ದಿ ಬ್ರಷಸ್. ಬ್ರಷ್ ಏನ್ ಮಾಡ್ತಾ ಅಂದ್ರೆ ಅದೇನ್ ಮಾಡ್ತಾ ರಿಮೂವ್ ಮಾಡ್ಕೊಂತ ಇರುತ್ತೆ ಕಾರ್ಬನ್. ಸಪೋಸ್ ಇಟ್ ಇಸ್ ದ ಕಂಪ್ಲೀಟ್ ದ ಕಾರ್ಬನ್ ಡೆಪಾಸಿಟ್ ಆಗ್ತಾ ಹೋದ್ರೆ ಏನಾಗುತ್ತ, ಅವಾಗ ಏನಾಗುತ್ತ, ವೈರ್ ಇಲ್ಲಿ ಕಾಂಟ್ಯಾಕ್ಟ್ ಮಾಡೋದು ತಪ್ಪು ಹೋಗುತ್ತೆ. ಒನ್ಸ್ ಕಾರ್ಬನ್ ಡೆಪಾಸಿಟ್ ಆಗಿ ವೈರ್ ಕಾಂಟ್ಯಾಕ್ಟ್ ತಪ್ಪು ಹೋಯ್ತು ಅಂತಂದ್ರೆ ಕರೆಂಟ್ ಫ್ಲೋ ಆಗೋದು ಸ್ಟಾಪ್ ಆಗುತ್ತೆ, ಡಿಸ್ಕನೆಕ್ಟ್ ಆಗುತ್ತೆ. ಆ ಉದ್ದೇಶಕ್ಕೆ ಆ ಕಾರ್ಬನ್ ರಿಮೂವ್ ಮಾಡಲಿಕ್ಕೆ ಯೂಸ್ ಮಾಡ್ತಕ್ಕಂತ ನಮ್ಗೆ ಏನ್ ಮಾಡುತ್ತೆ, ಎರಡು ಬ್ರಷಸ್ ಯೂಸ್ ಮಾಡ್ತಾರೆ. ಇನ್ನು ವರ್ಕಿಂಗ್ ಈಗ ಬಂದ್ರೆ ಏನ್ ಮಾಡ್ತದೆ, ವರ್ಕಿಂಗ್ ಈಗ ಬಂದ್ರೆ ಇಲ್ಲಿ ವರ್ಕಿಂಗ್ ನಾವ್ ಯಾವ ತರ ತಗೊಳ್ತೀವಿ, ಯಾವ ತರ ಅದು ವರ್ಕ್ ಆಗುತ್ತ. ಇದು ರೆಕ್ಟ್ಯಾಂಗ್ಯುಲರ್ ಏನದು ಆರ್ಮೇಚರ್ ಕಾಯಿಲ್ ಅಂತ ತಿಳ್ಕೊಳ್ಳಿ. ಈ ಕಾಯಿಲ್ ಏನ್ ಮಾಡುತ್ತ, ಹೀಗೆ ಫಾಸ್ಟ್ ಆಗಿ ಹಿಂಗೆ ಏನ್ ಮಾಡುತ್ತ, ಹಿಂಗ್ ರೊಟೇಟ್ ಆಗುತ್ತ. ಒನ್ಸ್ ಯಾವಾಗ ಇದು ರೊಟೇಟ್ ಆಗ್ಲಿಕ್ಕತ್ತು, ಫಾಸ್ಟ್ ಆಗಿ ರೊಟೇಟ್ ಆಗ್ಬೇಕಾದ್ರೆ ಅದಕ್ಕೆ ಆಂಗ್ಯುಲರ್ ಸ್ಪೀಡ್ ಇರುತ್ತ. ಆಂಗ್ಯುಲರ್ ಸ್ಪೀಡ್ ಈಸ್ ಈಕ್ವಲ್ ಟು ಆಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ಡಿವೈಡೆಡ್ ಬೈ ಟೈಮ್. ಅದಕ್ಕೇನು ಅಂತಾನು, ರೇಡಿಯನ್ ಪರ್ ಸೆಕೆಂಡ್ ಅಂತ ಹೇಳ್ತಾರೆ. ಅವಾಗಿಲ್ಲೇ ಒಮೆಗಾ ಇಸ್ ಈಕ್ವಲ್ ಟು 2πf ಅಂತ ಹೋಗ್ತದೆ. ಎಫ್ ಅಂದ್ರೆ ನಾವೇನಂತೀವಿ, ದ ಫ್ರೀಕ್ವೆನ್ಸಿ ಆಫ್ ದ ರೆವಲ್ಯೂಷನ್ ಆಫ್ ದಿ ಏನದ ಆರ್ಮೇಚರ್ ಕಾಯಿಲ್ ಇಂದ ಇಸಿ ಜನರೇಟರ್ ಅಂತ ನಾವಿಲ್ಲಿ ತೋಳ್ತೇವೆ. ಹೀಗೆ ಫಾಸ್ಟ್ ಆಗಿ ರೊಟೇಟ್ ಆಗೋ ಟೈಮ್ನಲ್ಲಿ ಫಾಸ್ಟ್ ಆಗಿ ರೊಟೇಟ್ ನಾ ತೋಳ್ತಾನೆ. ಈಗ ಇದು ಎ, ಇದು ಬಿ, ಇದು ಸಿ, ಇದು ಡಿ ಕಾಯಿಲ್ ಹಿಂಗ್ ಹಿಂಗ್ ತಗೊಂಡಿದ್ದೀನಿ ಅಂತ ತಿಳ್ಕೊ. ಇದು ಹಿಂಗ್ ಫಾಸ್ಟ್ ರೊಟೇಟ್ ಆದ್ರೆ ಹಾಫ್ ಇಲ್ಲಿ ಏನಾಯ್ತು, 0 to 90 degrees ಆಯ್ತು. ಇದು 0 to 90 degrees, 90 to 180 ಇಲ್ಲಿ ಬಂತು. ಇವಾಗ ಡಿ ಇಲ್ಲಿ ಬಂತು, ಪಾಯಿಂಟ್ ಡಿ ಮೊದಲಿತ್ತು, ಇಲ್ಲಿ ಬಂತು 0 to 180 degrees. ಮತ್ತೆ ಟರ್ನ್ ಆಗುತ್ತ 270 degrees, ಮತ್ತೆ ಆಸ್ ಇಟ್ ಇಸ್ ಮಧ್ಯ ಪೊಸಿಷನ್ ಬರುತ್ತ. ಅಟ್ ದಟ್ ಟೈಮ್ ವಾಟ್ ಯು ಸೇ 360 degrees, ಒಂದು ರೊಟೇಷನ್ ಏನಂತ ಕಂಪ್ಲೀಟ್ ಆಗುತ್ತೆ. ನೋ ಸಿ ಫೆನ್ ದಿಸ್ ಆರ್ಮೇಚರ್ ಕಾಯಿಲ್ ಈಸ್ ರೊಟೇಟೆಡ್ ವಿತ್ ಸರ್ಟನ್ ಫ್ರೀಕ್ವೆನ್ಸಿ. ಯೂಸ್ವಲಿ ಫ್ರೀಕ್ವೆನ್ಸಿ ಆಫ್ ಎಸಿ ಎಷ್ಟಿರುತ್ತ, 50 hertz ಇರುತ್ತೆ ಇಂಡಿಯಾದೊಳಗೆ ಜನರೇಟ್ ಮಾಡೋದು. 50 hertz ಅಂತಂದ್ರೆ ಇಟ್ ಕಂಪ್ಲೀಟ್ ಇನ್ 1 second, ಇಟ್ ಕಂಪ್ಲೀಟ್ 50 revolutions, 50 rotations. ಹಿಂಗ್ ರೊಟೇಟ್ ಆಗ್ತಿರ್ತದಲ್ಲ, ನಾವ್ ಕಟ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಕಟ್ ಆಗ್ತದೆ. ನಾವ್ ಕಟ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್, ದರ್ ಇಸ್ ಎ ವೇರಿಯೇಷನ್ ಆಫ್ ದ ಮ್ಯಾಗ್ನೆಟಿಕ್ ಫ್ಲಕ್ಸ್ ಲಿಂಕ್ಡ್ ವಿತ್ ಆರ್ಮೇಚರ್ ಕಾಯಿಲ್. ಆರ್ಮೇಚರ್ ಕಾಯಿಲ್ಗೆ ಮ್ಯಾಗ್ನೆಟಿಕ್ ಫ್ಲಕ್ಸ್ ಲಿಂಕ್ ಇರುತ್ತೆ, ಲಿಂಕ್ ಆಗೋದ್ರ ಜೊತೆ ವೇರಿಯೇಷನ್ ಇರುತ್ತೆ. ಒನ್ಸ್
ಫ್ರಾಮ್ 0 to 90 degree, 90 degree to 180 degree, ಹಿಂಗೆ 180 degree to 270 degree, 270 degree to 360 degree, ಹಿಂಗ ಒಂದು ರೊಟೇಷನ್ ಕಂಪ್ಲೀಟ್ ಮಾಡೋದ್ರೊಳಗ ದ ಮ್ಯಾಗ್ನೆಟಿಕ್ ಫ್ಲಕ್ಸ್ ಏನಾಗುತ್ತೆ, ಆರ್ಮೇಚರ್ ಕಾಯಿಲ್ ಲಿಂಕ್ ಇರುತ್ತೆ, ವೇರಿಯೇಷನ್ ಆಗುತ್ತೆ. ವನ್ಸ್ ದಟ್ ಮ್ಯಾಗ್ನೆಟಿಕ್ ಫ್ಲಕ್ಸ್ ಇಸ್ ಲಿಂಕ್ ವಿತ್ ಆರ್ಮೇಚರ್ ಕಾಯಿಲ್ ಅಂಡ್ ವೇರೀಸ್, ಓಕೆ, ದೆನ್ ಇಂಡ್ಯೂಸ್ಡ್ EMF ಇಸ್ ಡೆವಲಪ್ಡ್ ಇನ್ ದ ಕಾಯಿಲ್, ಹೆನ್ಸ್ ಇಂಡ್ಯೂಸ್ಡ್ ಕರೆಂಟ್ ಫ್ಲೋ ಥ್ರೂ ದಿ ಆರ್ಮೇಚರ್ ಕಾಯಿಲ್, ಇಟ್ ಪ್ರೊಡ್ಯೂಸ್ ದ ಕರೆಂಟ್. ಅವಾಗ ಏನಾಗುತ್ತೆ, ಆಲ್ಟರ್ನೇಟಿಂಗ್ ಕರೆಂಟ್ ಏನ್ ಮಾಡುತ್ತೆ, ಪಡಿಸುತ್ತೆ. ಆಲ್ಟರ್ನೇಟಿಂಗ್ ಕರೆಂಟ್ ಅಂತ ಯಾಕಂತಾರೆ, ಇವಾಗ ಏನಾಗುತ್ತೆ, 0 to 180 degree ಹಿಂಗ್ ಟರ್ನ್ ಆದಾಗ ಒಂದು ಡೈರೆಕ್ಷನ್ ಕರೆಂಟ್ ಪಾಸ್ ಆದ್ರೆ ಮತ್ತೆ ರಿವರ್ಸ್ ನೆಕ್ಸ್ಟ್ ಏನ್ ಮಾಡುತ್ತೆ, ಅಲ್ಲಿಂದ 180 degree ಆದ್ಮೇಲೆ ಮತ್ತೆ ಕರೆಂಟ್ ರಿವರ್ಸ್ ಆಗುತ್ತೆ. ಈ ನೋಡಿದೆ, ಫಾರ್ ಥೀಟಾ 0 ಇತ್ತು ಅಂತ ತಿಳ್ಕೊ, ಅವಾಗ ಕರೆಂಟ್ CBAD ಡೈರೆಕ್ಷನ್ ಫ್ಲೋ ಆಯ್ತು ಅಂತ ತಿಳ್ಕೊ. 180 degree ರೊಟೇಟ್ ಆದ ತಕ್ಷಣ ಆ ಕರೆಂಟ್ ರಿವರ್ಸ್ ಆಗುತ್ತೆ. ಎರಡು ಒಂದೇ ತರ ಕಾಣ್ತದೆ, ಬಟ್ ಒಂದೇ ತರ ಇಲ್ಲ. ಇದು ಇಲ್ಲಿ ಎ ಅದ, ಇಲ್ಲಿ ಬಿ ಅದ, ಬಟ್ ಇಲ್ಲಿ ಬಿ ಅದ, ಇಲ್ಲಿ ಅದ. ಅವಾಗ ಏನ್ ಮಾಡ್ತಾರೆ, ಕರೆಂಟ್ ಹಿಂಗದ ನನ್ನ ಕಾಣ್ತದ, ಬಟ್ ಕರೆಂಟ್ ಡೈರೆಕ್ಷನ್ ನೋಡ್ರಿ, ಇಲ್ಲಿ CBAD ಹಿಂಗ್ ಕರೆಂಟ್ ಫ್ಲೋ ಆಯ್ತು ಅಂದ್ರೆ ಇದ್ರೊಳಗೆ ಏನ, ಇದ್ರೊಳಗೆ ಹೆಂಗದ ಹೇಳ್ರಿ, DABC ಅಂದ್ರೆ ಕರೆಂಟ್ ಫ್ಲೋ ಆಗೋದು ರಿವರ್ಸ್ ಆಯ್ತು. ಇಲ್ಲಿ ಆಕ್ಚುಲಿ ರಿವರ್ಸ್ ಆಗುತ್ತ, ಇಲ್ಲಿ ಏನಾಗುತ್ತೆ ಅಂದ್ರೆ ರಿವರ್ಸ್ ಆಗುತ್ತ. ಇಲ್ಲಿ ನೋಡಿ, ಇವಾಗ CBAD DABC ಹಾಫ್ ರೊಟೇಷನ್ ಒಂದು ಡೈರೆಕ್ಷನ್ ಕರೆಂಟ್ ಫ್ಲೋ ಆದ್ರೆ, ಇನ್ ಹಾಫ್ ರೊಟೇಷನ್ ಏನ್ ಮಾಡುತ್ತೆ, ಅಪೋಸಿಟ್ ಡೈರೆಕ್ಷನ್ ಒಳಗೆ ಕರೆಂಟ್ ಏನ್ ಮಾಡುತ್ತೆ ಅಂದ್ರೆ ಫ್ಲೋ ಆಗುತ್ತೆ. ಇಲ್ಲಿ ಎ ಸಿ ಜನರೇಟರ್ ಏನ್ ಮಾಡ್ತದ, ಎಲೆಕ್ಟ್ರಿಕಲ್ ಎನರ್ಜಿ ಪ್ರೊಡ್ಯೂಸ್ ಮಾಡಿದಾಗ ಕರೆಂಟ್ ಫ್ಲೋ ಆಗೋದು ಪ್ರತಿ ಹಾಫ್ ರೊಟೇಷನ್ಗೆ ಏನಾಗುತ್ತೆ ಹೇಳ್ರಿ, ರಿವರ್ಸ್ ಹಾಕುವಂತ ಇರುತ್ತೆ. ಥ್ಯಾಂಕ್ ಯು. ಗುಡ್ ಈವ್ನಿಂಗ್ ಮೈ ಡಿಯರ್ ಸ್ಟೂಡೆಂಟ್ಸ್, ಇನ್ ಪ್ರೀವಿಯಸ್ ಡೇ ಐ ಡಿಸ್ಕಸ್ ಅಬೌಟ್ ದಿ ಎಸಿ ಜನರೇಟರ್, ಇಟ್ಸ್ ಕನ್ಸ್ಟ್ರಕ್ಷನ್ ಅಂಡ್ ವರ್ಕಿಂಗ್. ವಾಟ್ ಅಬೌಟ್ ದ ಥಿಯರಿ, ವಾಟ್ ಅಬೌಟ್ ದಟ್ ಇಸ್ ಯು ಸೆಟ್ ಟು ಬಿ ಥಿಯರಿ. ನೋ, ಯು ಸಿ, ದಿಸ್ ಇಸ್ ದ ನಾರ್ತ್ ಅಂಡ್ ಸೌತ್ ಪೋಲ್ ಆಫ್ ದ ಮ್ಯಾಗ್ನೆಟ್, ಇಟ್ ಪ್ರೊಡ್ಯೂಸ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಬಿ, ಇಟ್ ಈಸ್ ಇನ್ ದಿಸ್ ಡೈರೆಕ್ಷನ್. ಓಕೆ, ನೋ, ಕಾಯಿಲ್ ಈಸ್ ರೊಟೇಟ್ ಥ್ರೂ ಆಂಗ್ಯುಲರ್ ಸ್ಪೀಡ್ ಒಮೆಗಾ ಅಂಡ್ ಇಟ್ ಕಂಪ್ಲೀಟ್ ಆಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ಥೀಟಾ ಇನ್ ಟೈಮ್ ಟಿ. At that time, angular speed is equal to theta by t. Omega is the angular speed, theta is the angular displacement in time t. Then angular speed is given by theta divided by t. See, fast I rotate agavaga, then martta, theta andra angular displacement at any position at time t and tilkonanu. Oh, again, now at that time you take the component of the magnetic field which is perpendicular to the, ವಾಟ್ ಯು ಸೇ, ಪ್ಲೇನ್ ಆಫ್ ದಿ ಕಾಯಿಲ್. ಪ್ಲೇನ್ ಆಫ್ ದಿ ಕಾಯಿಲ್ ಪರ್ಪೆಂಡಿಕ್ಯುಲರ್ ಇರುವಂತ ಹೇಳು. ಈ ಫಾರ್ ಎಕ್ಸಾಂಪಲ್ ಹಿಂಗ್ ಇತ್ತಪ್ಪ, ಹಿಂಗ್ ರೊಟೇಟ್ ಆಯ್ತು, ಹಿಂಗ್ ರೊಟೇಟ್ ಆದ್ರೆ ಏನ್ ಮಾಡ್ತತಿ, ಫಾರ್ ಎಕ್ಸಾಂಪಲ್ ಹಿಂಗ್ ರೊಟೇಟ್ ಆಯ್ತು, ಹೀಗಿರೋ ಮ್ಯಾಗ್ನೆಟಿಕ್ ಫೀಲ್ಡ್ ಕಾಂಪೌಂಡ್ ಹಿಂಗ್ ತೋ, ಅವಾಗ ಏನಾಗ್ತಿದ್ದು, ಬಿ ಕಾಸ್ ಥೀಟಾ. ಆಕ್ಚುಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಹೇಗೆ ಇರುತ್ತೆ, ಬಟ್ ನಮ್ ಕಾಯಿಲ್ ಫೇಸ್ ಆಫ್ ದಿ ಕಾಯಿಲ್ ಇರುತ್ತೆ. ದಿಸ್ ಇಸ್ ಆಂಗಲ್ ಆಫ್ ರೊಟೇಷನ್ ಥೀಟಾ. ಅಟ್ ದಟ್ ಟೈಮ್ ದ ಮ್ಯಾಗ್ನೆಟಿಕ್ ಫೀಲ್ಡ್, ದ ಕಾಂಪೌಂಡ್ ಆಫ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ವಿಚ್ ಇಸ್ ಪರ್ಪೆಂಡಿಕ್ಯುಲರ್ ಟು ವಾಟ್ ಯು ಸೇ, ದಿಸ್ ಇಸ್ ದ ಪ್ಲೇನ್ ಆಫ್ ದಿ ಕಾಯಿಲ್, ದಟ್ ಈಸ್ ಯು ಸೇ ಬಿ ಕಾಸ್ ಥೀಟಾ. ನೌ, ಎನ್ ಇಸ್ ದ ನಂಬರ್ ಆಫ್ ಟರ್ನ್ಸ್ ಇನ್ ದ ಆರ್ಮೇಚರ್ ಕಾಯಿಲ್, ಇಟ್ಸ್ ಅ ರೊಟೇಟಿಂಗ್ ಕಾಯಿಲ್, ಇಟ್ಸ್ ಅ ನಂಬರ್ ಆಫ್ ಟರ್ನ್ಸ್ ಆಫ್ ದಿ ಇನ್ಸುಲೇಟೆಡ್ ಕಾಪರ್ ವೈರ್. ದೆನ್ ಎ ಇಸ್ ದ ಏರಿಯಾ ಆಫ್ ದಿ ಕಾಯಿಲ್, ಇಟ್ಸ್ ದ ಕ್ರಾಸ್ ಸೆಕ್ಷನ್ ಏರಿಯಾ, ಕ್ರಾಸ್ ಸೆಕ್ಷನ್ ಏರಿಯಾ. ಇಟ್ ಇಸ್ ಆಸ್ಕ್ ಇನ್ ದ ಎಕ್ಸಾಮಿನೇಷನ್ ಟು ಡೆಡ್ಯೂಸ್ ದ ಎಕ್ಸ್ಪ್ರೆಷನ್ ಆರ್ ಡಿರೈವ್ ದ ಎಕ್ಸ್ಪ್ರೆಷನ್ ಫಾರ್ ದ EMF is induced in a rotating coil in the AC generator, or such way in the magnetic field that is in the AC generator. Or ask in the examination such type of question, there are an expression for the EMF is induced in a AC generator. Hego kelabodu illa EMF is induced in a rotating coil in the uniform magnetic field which is perpendicular, rotating perpendicular to the magnetic field. The vertical shaft is there. ಆರ್ಮೇಚರ್ ಕಾಯಿಲ್ ಇದ್ದು ಆಕ್ಸಸ್ ಆಫ್ ರೊಟೇಷನ್ ಆಗಿರ್ತದೆ. ಈ ಶಾಫ್ಟ್ ಇರ್ತದಲ್ಲ, ವರ್ಟಿಕಲ್ ಶಾಫ್ಟ್, ಇದೇ ಏನಾಗುತ್ತೆ, ಆಕ್ಸಸ್ ಆಫ್ ರೊಟೇಷನ್ ಆಫ್ ದಿ ರೊಟೇಟಿಂಗ್ ಕಾಯಿಲ್ ಆಗಿರ್ತದೆ ಇಲ್ಲಿ ಎಸಿ ಜನರೇಟರ್. ಓಕೆ, ನಾವು ಅಟ್ ಒನ್ ಪರ್ಟಿಕ್ಯುಲರ್ ಪೊಸಿಷನ್ ಅಟ್ ಆಂಗಲ್ ಥೀಟಾ, ಥೀಟಾ ಈಸ್ ದ ಆಂಗಲ್ ಬಿಟ್ವೀನ್ ದ ಲೈನ್ ವಿಚ್ ಇಸ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್ ಆಫ್ ದಿ ಕಾಯಿಲ್ ಅಂಡ್ ಡೈರೆಕ್ಷನ್ ಆಫ್ ದಿ ಮ್ಯಾಗ್ನೆಟಿಕ್ ಫೀಲ್ಡ್. ಒನ್ಸ್ ಅಗೇನ್ ರಿಪೀಟ್, ಥೀಟಾ ಈಸ್ ದ ಆಂಗಲ್ ಬಿಟ್ವೀನ್
the line which is perpendicular to the coil and direction of the magnetic field. Now at that time, at any instant of time, the magnetic flux linked with this coil, NAB cos theta, B cos theta one component, you know, A andra total area, N andra total number of turns, the sum of the again, NBA cos omega t, theta badalagi nan en madide illi en madide theta is equal to enagutile omega t. Theta is the angular displacement, t is the time, omega is the angular speed. Now theta is equal to omega t, unsubstituted madre. By law of EMI, now when the induced EMF is developed in a rotating coil in the AC generator, at that time the EMF induced according to there is a EMI, law of EMI, Faraday's law of EMI. E is equal to minus d pi b divided by dt. Okay, now E, the derivative of differentiation of pi b n a b cos omega t. A model to understand. N a b cos omega t. Ille n a b constant. There is no variation. Variation of the other only theta. Theta means omega t. Okay. Therefore, NAB constant thunder, differentiation of cos omega t. Differentiation of cos omega t is minus sin omega t. Minus sin omega t. Differentiation of cos omega t is minus sin omega t into differentiation of omega t. Differentiation of omega t is omega. Therefore, minus NAB minus sin omega t into omega. Omega is going to come out. Minus minus plus I thought. N A omega B sin omega T. Now E is equal to N A B omega sin omega T. Here E is equal to E naught sin omega T. E naught and thundra nanyan totani N A B omega. Adi avaga tonan now. E suppose it omega T theta thodi in the thrugo. Theta 90 degree daga. And sin theta is equal to 1. Atama 270 degree ಇದ್ದಾಗ ಅದರರ್ಥ ಮ್ಯಾಗ್ನೆಟಿಕ್ ಫೀಲ್ಡ್ ಪರ್ಪೆಂಡಿಕ್ಯುಲರ್ ಇದು ಇರೋ ಆದ್ರೆ ಆರ್ಮೇಚರ್ ಕಾಯಿಲ್ ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಹೇಗಿದ್ದಾಗ ಮತ್ತೆ ಹಿಂಗ್ ಟರ್ನ್ ಆದ್ರೆ ಹಿಂಗ್ ಕಂಪ್ಲೀಟ್ ಹಿಂಗ್ ಟರ್ನ್ ಆದ್ರೆ ಈ ತರ ಇದ್ದಾಗ 270 ಡಿಗ್ರಿ ಇದು 90 ಡಿಗ್ರಿ ಇದು 270 ಡಿಗ್ರಿ ಅಟ್ ದಟ್ ಟೈಮ್ ದಟ್ ಇಸ್ ಎನ್ ಎ ಬಿ ಒಮೆಗಾ ಪೀಕ್ ವ್ಯಾಲ್ಯೂ ಇಟ್ಸ್ ಅ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ದ ಇಂಡ್ಯೂಸ್ ಎಮ್ಎಫ್ ಅಟ್ ಅನ್ ಆಂಗಲ್ 90 degree and 270 degree, then E naught peak value N A B omega, hence E is equal to E naught sin omega. It is the expression for the EMF is induced in a rotating coil in the uniform magnetic field, particularly in the case of what you say AC generator. It's a very important expression. Ask in the examination for that is said to be 5 mark question. Simply write this expression and you apply the Faraday's law of EMI. And differentiation that expression and rearrange this one, definitely you got the E is equal to E naught sin omega t. Now see here, E is equal to E naught sin omega t. It is the it shows that the EMF in the coil, it varies sinusoidally, or you said to be simple harmonically. Your sine function, nodi sine function, E is equal to E naught sin omega t. Y is equal to A sin omega t and the barthala. Now this variation is sinusoidally or said to be simple harmonically. Thank you.